नमस्कार वेलकम बैक टू माय यूट्यूब चैनल एल्लरिगू युगादि हब्बद शुभाशयगळु ई वीडियो ना मिस माड्दे एंड वर्गू नोडि निम्मेल्लरिगू इष्ट आगुत्ते एंड वीडियो इष्ट आद्रे प्लीज वीडियो गे लाइक माडि एंड इन्नु यारेल्ल नन्न चैनल गे सब्सक्राइब माड्कोळ्ळिल्ल प्लीज बेग बेग होगि सब्सक्राइब माड्कोळ्ळि एनु तंदिद्या इद्या जयंत तुप्प इदु जयंत तुप्प तेजि एत्तको बंदवर अम्मन कट कळिसिद्दे नानु ओंदु वार आयतु बंदु सो फाइनली नम अज्जी बंद्रु मनेगे तुम्बा दिन आदमेले आ जेनुतुप्प बंदु पापुगोस्कर अदु नम चिक्कप्पने कित्ति डब्बगाकि कळिसिरोदु अंड हरळेणे सह होम मेड हरळेणे अदु पापुगोस्कर कळिसिदरे इल्लि नोड्ता इदिरल्ल अदु नन्न तम्म यारिदु माव हत्र इदिरा इड्कोबेका कोडु बिडु इड्को अल्लि कळ एनु मात्रा हा सप्पे ओडिदे ता जूस सो व्लॉग नानु नेक्स्ट डे अंदरे हब्ब दिन कंटिन्यू मारता दिनी अल्ली नानु हिट कळ्सिट्टिदिनी ओब्बट्टिगोस्कर एंड इल्ली बेळे बेयिसिट्टिदिनी एंड इल्ली नानु हसी तेंगिनकाय तुरिदिरो कारण अदक्के नानु उरिता इदिनी सो हुरिद्रे ओब्बट बेग हाळागल्ल अदक्कोंदे रीजन एंड मॉर्निंग ब्रेकफास्ट आगलेबेकल्वा हागागि ओंदु हेल्थी ब्रेकफास्ट अंत हेळबहुदु अल्ली टाटा सोल्फुल अवरदु ब्रेक्फास्ट इट्टिदीनि ओट्स एल्ल अंड अदर जोते नानु नार्मल ओट्स सह मिक्स माडिदीनि अंड अदक्के स्वल्प फ्रूट्स आड माडोण अंत बनाना आलरेडी मिक्स माडिदीनि बनाना जोते आपल ग्रेप्स मत्ते डेट्स आड माड्तिदीनि ड्राई फ्रूट्स एल्ल अदरल्ले इदे हागागि सो ब्रेक्फास्ट एल्ल आगाद मेले संतोष ननगे कुकिंग अल्ली हेल्प माड्ता इद्दारे सो एल्ल चॉपिंग माड कोड्ता इद्दारे संतोष संतोष एष्टोंदेल्ल इष्टोंदेल्ल चॉपिंग अल्ली हेल्प माडिदार ननगे अल्ली केलस माड्ता अल्ली नम्म पुट राजकुमार एन माड्ता इद्दारे अंत नोडोण बन्नि गुड मॉर्निंग हैप्पी युगादि हैप्पी युगादि चिन्निमा गोंबे मुद्दु हैप्पी युगादि मुद्दु गंदम्मा कड़ी शेकिन कड़ी मम्मा के शिक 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 स्माइल मारी स्माइल मारी मम्मा लव्स यू बेकार को ठीक सो इल्ली नानु उद्दीन वडे रेडी माड्तिदीनि नानु आलरेडी उद्दीन उद्दीन बेळे नेनेसिट्टु अदन्न चेन्नागि साफ्ट आगि ग्रैंड माडिदीनि अदक्के स्वल्प शुंठि हसि मेणसिनकायि करिबेवु कोत्तंबरि अंड हागे मेणसु उप्पु स्वल्प सोडा आड माडि चेन्नागि मिक्स आगलि अंत बिट्बिड्तीनि ई हिट्टिगे ओंदे ओंदु स्वल्पनु नीरु हाकबारदु तुंबाने साफ्ट आगि हीगे इरबेकु अंड इल्ली नोड्ता इद्दीरल्ल नम्म पुटाणिगे एण्णे स्नान माडिस्ता इद्दीनि नानु सो एल हाँ और बसकोर अस्टली नानु वे सुटिड़ अंत बंदे नोड़ता क्रिस्पी आगे बरते अंत वे एंड ಒಬ್ಬಟ್ಟು ಸಹ ಸುರ್ತಾ ಇದೀನಿ ಇಲ್ಲಿ ನಂದು ಸ್ನಾನ ಎಲ್ಲ ಆಗಿದೆ ಪೂಜೆಗೆ ರೆಡಿ ನೈವೇದ್ಯಕ್ಕೆ ಇಡಬೇಕಲ್ಲ ಹಾಗಾಗಿ ಒಬ್ಬಟ್ಟು ಸುರ್ತಾ ಇದೀನಿ ಅಂಡ್ ನಾನು ಎಲ್ಲ ರೆಡಿ ಮಾಡ್ಕೊಳ್ತೀನಿ ಬಟ್ ನನಗೆ ಒಬ್ಬಟ್ಟು ಕ್ಲೀನ್ ಆಗಿ ರೌಂಡ್ ಆಗಿ ಶೇಪ್ ಆಗಿ ಬರೋದಿಲ್ಲ ಹಾಗಾಗಿ ನಮ್ಮ ಅಜ್ಜಿ ಹೇಳ್ಕೊಡ್ತಾ ಇದ್ದಾರೆ ಇಲ್ಲಿ ಎಷ್ಟಲ್ಲ ಮಾಡ್ಲಿದ್ದೆ ನೀನು ವಾ ಕೈಯಿಂದ ಅನ್ನ ಅಂತ ಹೇಳಿದ್ದು Thank you.
ಸೊ ಈಗ ಅಡುಗೆ ಎಲ್ಲ ಮುಗಿಸಿ ಬೇಗ ಪೂಜೆ ಮಾಡಬೇಕು. ಸೊ ನಮ್ಮ ಅಜ್ಜಿ ಹೇಳಿದ್ದು ಮರದಲ್ಲಿ ಇಡಬೇಕು ಅಂತ, ಹಾಗಾಗಿ ನಾವು ಬೇವು ಬೆಲ್ಲ ಮಾವಿನಕಾಯಿ ಮರದಲ್ಲಿ ಇಟ್ಟಿದ್ವಿ. ಸಾಕು ನಾನು ಮಾಡ್ತೀನಿ ಇವಾಗ. ಆಯ್ತು ಮಾಡಲ್ಲ. ನಾನು ಮಾಡ್ತೀನಿ ಸಾಕು ನೀನು ಶಾಮಿಗೆ. ಸಾಕು ಎಷ್ಟೇ ಮಾಡ್ತೀರ ದೇವ್ರಿಗೆ, ಎಲ್ಲ ದೇವ್ರ ಒಂದು ಐದು ಅಷ್ಟೇ ಮಾಡಿದೀರ. ಎಷ್ಟು ನಿಮಿಷ ನಿದ್ದೆ ಮಾಡ್ತಾಳಲ್ಲ, ಹತ್ತು ನಿಮಿಷ ಹದಿನೈದು ನಿದ್ದೆ ಮಾಡ್ತಾಳ ಗೊತ್ತಿಲ್ಲ. ಪೂಜೆ ಎಲ್ಲ ಆಯಿತು, ಊಟನೂ ರೆಡಿ ಆಯಿತು. ಈಗ ಊಟ ಮಾಡೋ ಟೈಮ್. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ಹೋಳಿಗೆ ಮಾಡಿದ್ದೀನಿ, ಉದ್ದಿನ ವಡೆ, ಮಾವಿನಕಾಯಿ ಚಿತ್ರಾನ್ನ, ಅನ್ನ, ಒಬ್ಬಟ್ಟು ಸಾರು, ಕೋಸಂಬರಿ ಹಪ್ಳ. ಇದು ಒಂದು ಸಿಂಪಲ್ ಆಗಿ ಒಂದು ಹಬ್ಬದ ಊಟ ನಾವು ಮಾಡಿದ್ದು. ಆ್ಯಂಡ್ ತುಂಬ ಹೊಟ್ಟೆ ಹಸಿತ ಆಯಿತು, ಹಾಗಾಗಿ ಬೇಗ ಊಟ ಮುಗಿಸ್ತೀನಿ. ಆ್ಯಂಡ್ ಇದೇ ವ್ಲಾಗಲ್ಲಿ ಹೊಸ್ತಡ್ಕೋದು ಸ್ವಲ್ಪ ಕ್ಲಿಪ್ಪಿಂಗ್ ಸಹ ಆ್ಯಡ್ ಮಾಡಿದ್ದೀನಿ. ಹೋಪ್ ನಿಮಗೂ ಆ ಕ್ಲಿಪ್ಪಿಂಗ್ ಸಹ ಇಷ್ಟ ಆಗುತ್ತೆ ಅಂತ. ಮಿಸ್ ಮಾಡಿದೆ ಈ ವಿಡಿಯೋನ ಕಂಪ್ಲೀಟ್ವರೆಗೂ ನೋಡಿ. ಸೊ ಬೆಳಗ್ಗೆ ಬೇಗ ಎಲ್ಲ ಮಾಡಬೇಕಾಗಿತ್ತು, ಹಾಗಾಗಿ ಬೇಗ ಬೇಗ ಎಲ್ಲ ಚಾಪಿಂಗ್ ಎಲ್ಲ ಮಾಡ್ತಾ ಇದ್ದೀನಿ. ಆ್ಯಂಡ್ ಅಷ್ಟು ಕ್ಲಿಪ್ಪಿಂಗ್ಸ್ ತೆಗಿಯೋಕ್ಕಾಗಿಲ್ಲ, ಬರೀ ಚಾಪಿಂಗ್ದು. ಮತ್ತು ಏನೇನು ಅಡುಗೆ ಮಾಡಿದ್ದೀನಿ ಅಂತ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ತಾ ಇದ್ದೀನಿ. ನಾನೇನು ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಒಂದು ಹಸು ಸಾಕಬೇಕು ಅನ್ನಿಸ್ತಾ ಇದೆ ನನಗೆ, ಆ ಥರ ಫೀಲ್ ಆಯಿತು. ಹಾಗಾಗಿ ಅದನ್ನು ನಮ್ಮ ಅಜ್ಜಿ ಹತ್ರ ಹೇಳ್ತಾ ಇದ್ದೆ, ಹಸು ಒಂದು ಸಾಕೋಬೋದು ನಾವು ಅಂತ. ಸೊ ಫ್ರೆಂಡ್ಸ್, ನಾನಿಲ್ಲಿ ಮಟನ್ ಸಾರಿಗೂ ಮತ್ತು ತಲೆ ಮಾಂಸಾಗೂ ಬೇಕಾಗಿರುವ ಮಸಾಲ ರೆಡಿ ಮಾಡ್ತಾ ಇದ್ದೀನಿ. ನೋಡ್ಬೋದು ನೀವಿಲ್ಲಿ, ನಾನು ಆಲ್ರೆಡಿ ಮಟನ್ ಸಾರು ಹೇಗೆ ಮಾಡೋದು ಅಂತ ನಾನು ಪ್ರೀವಿಯಸ್ ವೀಡಿಯೋಸಲ್ಲಿ ತಿಳಿಸ್ಕೊಟ್ಟಿರ್ತೀನಿ. ಯಾರೆಲ್ಲ ನೋಡಿಲ್ಲ, ಆ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೋಡ್ಬೋದು ನೀವು. ಆ್ಯಂಡ್ ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇದು ತಣ್ಣಗಾಗಿ ಗ್ರೈಂಡ್ ನುಣ್ಣಕ್ಕೆ ಪೇಸ್ಟ್ ಮಾಡ್ಕೋಬೇಕು. ಚೆನ್ನಾಗಿ ನುಣ್ಣಕ್ಕೆ ಪೇಸ್ಟ್ ಆದರೆ ಮಾತ್ರ ಮಟನ್ ಸಾರಿಲ್ಲ ಇಲ್ಲ ಬೇರೆ ಯಾವುದೇ ಸಾರಿದ್ರೂ ಟೇಸ್ಟ್ ಬರೋದು. ನಾನು ಆಗಲೇ ಹೇಳಿದೆ ಕಂಪ್ಲೀಟಾಗಿ ವೀಡಿಯೋ ಮಾಡಿಲ್ಲ ಅಂತ. ಸೊ ಬನ್ನಿ ನಾನು ಏನು ಮಾಡಿದ್ದೀನಿ ಅಂತ ಹೇಳ್ತೀನಿ. ಸೊ ಇಲ್ಲಿ ಮಟನ್ ಬಿರಿಯಾನಿ ರೆಡಿ ಆಗಿದೆ, ಹಾಗೆ ಮಟನ್ ಸಾರು ಸಹ ರೆಡಿ ಆಗಿದೆ, ನೋಡ್ತಾ ಇರ್ಬೋದು ನೀವು. ಆ್ಯಂಡ್ ಹಾಗೆ ಚಿಕನ್ ಕಬಾಬ್, ಚಿಕನ್ ಕಬಾಬ್ ಬಂದು ಹೋಮ್ ಮೇಡ್ ಮಸಾಲ ಯೂಸ್ ಮಾಡಿದ್ದೀನಿ. ಆ್ಯಂಡ್ ಹಾಗೆ ಫಿಶ್ ಫ್ರೈ ಸಹ ಮಾಡಿದ್ದೀನಿ. ಆ್ಯಂಡ್ ನೋಡ್ಬೋದು ಇಲ್ಲಿ ಸಲಾಡ್, ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು ಆ್ಯಂಡ್ ಮೊಸರು ಬಜ್ಜಿ ಬಿರಿಯಾನಿಗೆ. ಆ್ಯಂಡ್ ಮುದ್ದೆ ಕಂಪಲ್ಸರಿ ಇರಲೇಬೇಕು. ಸೊ ಇಷ್ಟು ನಾವು ಮಾಡಿದ್ದು. ಆ್ಯಂಡ್ ತಲೆ ಮಾಂಸ ಮಿಸ್ ಆಗಿದೆ ಅದರಲ್ಲಿ. ಸೊ ಇಷ್ಟು ನನ್ನ ಪ್ಲೇಟಲ್ಲಿ ಏನಿದೆಯೋ ಅದು ನಮ್ಮನೆಯಲ್ಲಿ ಮಾಡಿದ್ದು. ನಾನು ತಲೆ ಮಾಂಸ ತಿನ್ನೋದಿಲ್ಲ, ಹಾಗಾಗಿ ಅದು ತೋರಿಸ್ತಿಲ್ಲ. ಆ್ಯಂಡ್ ಯಸ್, ಕೋಕ್ ಸಹ ಇರಲೇಬೇಕು, ಇಲ್ಲಾಂದರೆ ಡೈಜೆಸ್ಟ್ ಆಗೋದಕ್ಕೆ ನನಗೆ ಹೆವಿ ಕಷ್ಟ ಆಗುತ್ತೆ. ಆಫ್ಟರ್ 6 ಮಂತ್ ನಾನು ಕೋಕ್ ಕುಡಿತಾ ಇರೋದು. ಹಬ್ಬ ಹಬ್ಬ ಎಂಡ್ವರೆಗೂ ನಮ್ಮ ವಿಡಿಯೋ ನೋಡೋದಕ್ಕೆ ಥ್ಯಾಂಕ್ ಯು ಸೋ ಮಚ್. ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಥ್ಯಾಂಕ್ ಯು, ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಂಟಿಲ್ ದೆನ್ ಟೇಕ್ ಕೇರ್, ಬಾಯ್ ಬಾಯ್.